ಬ್ರಹ್ಮದೇವ ಬಂದ ಪಕ್ಷದ ಮಾತನ್ನು ನುಡಿಯಲಿಕೆ, ಪಕ್ಷದ ಮಾತನ್ನು ನುಡಿಯಲಿಕೆ, ತಪಸಿಗೆ ಕುಳಿತನು ತಾರಕ ಬೇಗ ಅಪರೂಪದರವನ್ನು ಪಡೆಯಲಿಕೆ. ನಮೋ ಬ್ರಹ್ಮದೇವಾಯ. ಓಂ ನಮೋ ಬ್ರಹ್ಮದೇವಾಯ. ಓಂ ನಮೋ ಬ್ರಹ್ಮದೇವಾಯ. ತಾರಕಾಸುರ, ಓಂ ತಾರಕಾಸುರ, ನಿನಗೆ ಏನು ಹೊರಬೇಕು ಬೇಡಿಕೊ, ನಾನು ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡುವೆ. ಪ್ರಭು ಪ್ರಭು ಬ್ರಹ್ಮದೇವ, ತಾವು ನನ್ನ ಮೇಲೆ ಪ್ರಸನ್ನ ಚಿತ್ತರಾಗಿರುವಿರಿ. ನಾನು ಅಜರನಾಗಬೇಕು, ಅಮರನಾಗಬೇಕು, ಅಜೇಯನಾಗಬೇಕು. ಇಂಥ ವರವನ್ನು ಕರುಣಿಸಿದೇವಾ? ನೀನು ಅಮರನಾಗಲು ಸಾಧ್ಯವಿಲ್ಲ. ಜಾತಸ್ಯ ಮರಣಂ ಧ್ರುವಂ. ಯಾರು ಮರ್ತ್ಯ ಪಾತಾಳಗಳಲ್ಲಿ ಜನ್ಮ ತಳೆಯುತ್ತಾರೋ ಅವರು ಮರಣ ಹೊಂದಲೇಬೇಕು. ಹಾಗಾದರೆ ನನ್ನನ್ನು ಅಜೇಯನನ್ನಾಗಿ ಮಾಡಿ ನನಗೆ ಎಂದಿಗೂ ಯಾರಿಂದಲೂ ಸೋಲುಂಟಾಗದ ಹಾಗೆ ವರವನ್ನು ದಯಪಾಲಿಸಿದೇವಾ? ದೈತ್ಯರಾಜ, ನೀನು ಅಜೇಯನಾಗುವೆ. ಆದರೆ ಒಬ್ಬ ಬಾಲಕನನ್ನು ಬಿಟ್ಟು ಉಳಿದವರೆಲ್ಲರನ್ನೂ ಗೆಲ್ಲುವೆ. ಬಾಲಕ? ಯಾರು ಆ ಬಾಲಕ? ಶಿವಪುತ್ರನಾದ ಕುಮಾರನೇ ಆ ಬಾಲಕ. ಬ್ರಹ್ಮದೇವ, ಶಿವನ ಪತ್ನಿ ದಾಕ್ಷಾಯಿಣಿ ಯಜ್ಞದ ಅಗ್ನಿಕುಂಡಕ್ಕೆ ಬಿದ್ದು ಪ್ರಾಣತ್ಯಾಗ ಮಾಡಿದಳು. ಇದರಿಂದ ಬೇಸರಗೊಂಡ ಪರಶಿವನು ಹಿಮಾಲಯದಲ್ಲೆಲ್ಲೋ ತಪಸ್ಸಿಗೆ ಕುಳಿತಿದ್ದಾನೆ. ಮತ್ತೆ ಅವನಿಗೆ ಮದುವೆಯಾಗಿ ಆ ದಂಪತಿಗಳಿಗೆ ಮಗುವಾದಾಗ ತಾನೇ ನನಗೆ ಭಯ. ಆಗಲಿ ದೇವ, ಅದೇ ವರವನ್ನು ಕರುಣಿಸು. ತಥಾಸ್ತು. ನಾನು ಇಂದಿನಿಂದ ಅಜೇಯ, ನಾನು ಇಂದಿನಿಂದ ಅಜೇಯ, ನಾನು ಅಜೇಯ. ತಾರಕ ಮುರುಲೋಕ ಕಂಟಕ ಇಂದ್ರನ ಗೆಲ್ಲಲು ಸಾಗಿದ ತಾರಕ, ಬೇಗ ಬಂದ ತಾರಕ ಮುರುಲೋಕ ಕಂಟಕ ಇಂದ್ರನ ಗೆಲ್ಲಲು ಸಾಗಿದ ತಾರಕ, ಇಂದ್ರನ ಗೆಲ್ಲಲು ಸಾಗಿದ ತಾರಕ, ಇಂದ್ರನ ಗೆಲ್ಲಲು ಸಾಗಿದ ತಾರಕ. ತಜ್ಜಂ ತಜ್ಜಂ ತದಿಗಿನ ತೋಂ ತದಿಗಿನ ಪೈ ತದಿಗಿನ ತಾ. ಓಂ ಇಂದ್ರಾಯ ಸ್ವಾಹಾ, ಇಂದ್ರಾಯ ಇದಂ ನಮಃ. ಓಂ ಅಗ್ನಯೇ ಸ್ವಾಹಾ, ಅಗ್ನಯೇ ಇದಂ ನಮಃ. ಓಂ ಯಮಾಯ ಸ್ವಾಹಾ, ಯಮಾಯ ಇದಂ ನಮಃ. ಓಂ ನೈಋತ್ಯಾಯ ಸ್ವಾಹಾ, ನೈಋತ್ಯಾಯ ಇದಂ ನಮಃ. ಸಜ್ಜನ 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 ಈ ದುಷ್ಟ ಋಷಿಗಳು ಇಂದ್ರಾದಿ ಅಷ್ಟದಿಕ್ಪಾಲಕರಿಗೆ ಹವಿಸ್ಸನ್ನು ಕೊಡುತ್ತಿರುವರು. ಅಜೇಯನಾದ ನನ್ನನ್ನು, ಈ ತಾರಕಾಸುರನನ್ನು ಮರೆತ ಇವರಿಗೆ ಸರಿಯಾದ ಬುದ್ಧಿ ಕಲಿಸುವೆ. ಋಷಿಗಳ ಯಜ್ಞವನ್ನು ನಾಶ ಮಾಡಿದ್ದಾಯಿತು. ಇನ್ನು ಆ ದೇವ ಸಿಂಹಾಸನಕ್ಕೆ ಲಗ್ಗೆ ಇಡುತ್ತೇನೆ. ಓಂ ಸತ್ಸಜ್ಜನ ಹೀಂ ಸತ್ಸಜ್ಜನ, ಓಂ ಸತ್ಸಜ್ಜನ ಹೀಂ ಸತ್ಸಜ್ಜನ, ಓಂ ಸತ್ಸಜ್ಜನ ಸದ್ದಿತೈ ಜನಂ ಸದ್ದಿತೈ ಜನಂ ಸದ್ದಿತ ಓಂ ಸತೋಂ ಸತಯ ಸದ್ದಿತ ಓಂ ಸತೋಂ ಸತಯ ಸದ್ದಿತ ಓಂ ಸತೋಂ ಸತಯ ಸದ್ದಿತ ಓಂ ಸತೋಂ ಸತಯ ಸದ್ದಿತೈ ಜನಂ ಸದ್ದಿತ ಓಂ ಜನಂ ಸತೋಂ ಜನಂ ಸಕತೆ ಕಥತೆ ಕಥಾ. ಬಂದನು ಬಂದನು ಇಂದ್ರದೇವ ದೇವರ
ಸುರಗಣ ದೇವ ದೇವರ ದೇವ ಸುರಗಣ ದೇವ ಬಂದನು ಬಂದನು ಇಂದ್ರದೇವ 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 ಬರುತ್ತಿವನವನು ಐರಾವತದಲ್ಲಿ ಸಿರಿಯಲಿ ತಾನು ದಕ್ಷಿಣ ಮದದಲ್ಲಿ ಬರುತ್ತಿವನವನು ಐರಾವತದಲ್ಲಿ ಸಿರಿಯಲಿ ತಾನು ದಕ್ಷಿಣ ಮದದಲ್ಲಿ ಸುರರಾಜನು ತಾನೆಂಬ ಸೊಕ್ಕಲಿ ಅರಿಯದೆ ಮುಂದನ ಅವನತಿಯ ಅರಿಯದೆ ಮುಂದನ ಅವನತಿಯ ಬಂದನು ಬಂದನು ಇಂದ್ರದೇವ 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 ತಜ್ಜಂ ತಜ್ಜಂ ತದಿಗಿನ ತೋಂ ತದಿಗಿನ ಕೈ ತದಿಗಿನ ತಾ ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ರಕ್ಕಸರ ಸೊಕ್ಕು ಮುದ್ದು ಧಿಕ್ಕರಿಸುತ್ತಲಿ ನಿಂದು ರಕ್ಕಸರ ಸೊಕ್ಕು ಮುದ್ದು ಧಿಕ್ಕರಿಸುತ್ತಲಿ ನಿಂದು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ತಜ್ಜಂ ತದಿಗಿನ ತೋಂ ತದಿಗಿನ ಕೈ ತದಿಗಿನ ತಾ ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ರಕ್ಕಸರ ಸೊಕ್ಕು ಮುದ್ದು ಧಿಕ್ಕರಿಸುತ್ತಲಿ ನಿಂದು ರಕ್ಕಸರ ಸೊಕ್ಕು ಮುದ್ದು ಧಿಕ್ಕರಿಸುತ್ತಲಿ ನಿಂದು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ನಾನು ಸೊಕ್ಕಿನಲ್ಲಿ ಮೆರೆಯುವೆನು ಅಮರಾವತಿಯ ಅಧಿಪತಿ ಎಂದು ಸೊಕ್ಕಿನಲ್ಲಿ ಮೆರೆಯುತ್ತಿರುವ ದೇವರಾಜ ಇದು ಕೇಳಿಲ್ಲಿ ನಾನು ತಾರಕಾಸುರ ಬ್ರಹ್ಮನಿಂದ ಅಜೇಯನಾಗೆಂದು ವರ ಪಡೆದು ನಿನ್ನ ಸೊಕ್ಕು ಮುರಿಯಲು ಬಂದಿದ್ದೇನೆ ಧೈರ್ಯವಿದ್ದರೆ ಯುದ್ಧಕ್ಕೆ ಬಾ ಇಲ್ಲದಿದ್ದರೆ ದೇವ ಸಿಂಹಾಸನವನ್ನು ನನಗೊಪ್ಪಿಸು ಎಲೆಲೆಲವೋ ತಾರಕ ಇಲ್ಲಿ ನೋಡು ದದೀಚಿಯ ಬೆನ್ನು ಮೂಳೆಯಿಂದ ತಯಾರಿಸಿದ ವಜ್ರಾಯುಧ ಇದರ ಮುಂದೆ ನಿನ್ನ ಅಜೇಯತ್ವದ ಆಟವೇನು ಸಾಗಲಾರದೋ ಮೂರ್ಖ ಬಾ ಯುದ್ಧಕ್ಕೆ ನಿನ್ನನ್ನು ಈ ಕ್ಷಣದಲ್ಲಿ ಯಮಪುರಿಗೆ ಅಟ್ಟುತ್ತೇನೆ ಧಿತ್ತೈ ಧಿತ್ತೈ ಧಿರೈತೋ ಧಿತ್ತೈ ಧಿತ್ತೈ ಧಿರೈತೋ ಧಿತ್ತೈ ಧಿತ್ತೈ ಧಿರೈತೋ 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 ಎಲ್ಲವೋ ತಾರಕ ಇಡೀ ಈ ವಜ್ರಾಯುಧದ ಪ್ರಹಾರವನ್ನು ನಮೋ ದೇವೇಂದ್ರ ಇದು ಈ ಗಧಾ ಪ್ರಹಾರವನ್ನು ಸಹಿಸು ಧಿತ್ತೈ ಧಿತ್ತೈ ಧಿರೈತೋ ಧಿತ್ತೈ ಧಿತ್ತೈ ಧಿರೈತೋ ಧಿತ್ತೈ ಧಿತ್ತೈ ಧಿರೈತೋ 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 ಬ್ರಹ್ಮದೇವರ ವರವನ್ನು ಪರೀಕ್ಷಿಸಿ ಆಯಿತು. ಇನ್ನು ಮುಂದೆ ಎಲ್ಲ ಲೋಕಗಳನ್ನು ಗೆದ್ದು ನನ್ನ ವಶ ಮಾಡಿಕೊಳ್ಳುತ್ತೇನೆ. ಸತ್ತಜನ ಓಂ ಸತ್ತಜನ ಜೀಂ ಸತ್ತಜನ ಓಂ ಸತ್ತಜನ ಜೀಂ ಸತ್ತಜನ ಓಂ ಸತ್ತಜನ ಸತ್ತಿತೈ ಜನ ಸತ್ತಿತೈ ಜನ ಸತ್ತಿತ ಓಂ ಸತೋಂ ಸತಯ ಸತ್ತಿತ ಓಂ ಸತೋಂ ಸತಯ ಸತ್ತಿತ ಓಂ ಸತೋಂ ಸತಯ ಸತ್ತಿತ ಓಂ ಸತೋಂ ಸತಯ ಸತ್ತಿತೈ ಜನ ಸತ್ತಿತ ಓಂ ಜನಂ ಸತ್ತಿತೈ ಜನಂ ಸಾಕತೈ ಸಾಕತೈ ಸಾಕತ ಇದು ಸತ್ಯಲೋಕ ಇದು ಬ್ರಹ್ಮಲೋಕ ಇಲ್ಲೇ ವಿಶ್ವದ ಮೂಲ ಲೋಕ ಇಲ್ಲಿಯೇ ಎಲ್ಲ ಸೃಷ್ಟಿಯ ಮೂಲ ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ ನಮ್ಮನು ಒಬ್ಬನೇ ಬಲ್ಲವನೆಲ್ಲ ಇದು ಸತ್ಯಲೋಕ ಇದು ಬ್ರಹ್ಮಲೋಕ ಇಲ್ಲೇ ವಿಶ್ವದ ಮೂಲ ಲೋಕ ಇಲ್ಲಿಯೇ ಎಲ್ಲ ಸೃಷ್ಟಿಯ ಮೂಲ ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ ಬ್ರಹ್ಮನು ಒಬ್ಬನೇ ಬಲ್ಲವನೆಲ್ಲ
ದೇವದೇವ ಬ್ರಹ್ಮದೇವ ಬ್ರಹ್ಮದೇವನೆ ನಮೋ ನಮೋ ಹರಿಯ ಕುಮಾರನೆ ನಮೋ ನಮೋ ಬ್ರಹ್ಮದೇವನೆ ನಮೋ ನಮೋ ಹರಿಯ ಕುಮಾರನೆ ನಮೋ ನಮೋ ವಾಣಿಪತಿಯೇ ನಮೋ ನಮೋ ವೇದವ ಬಲ್ಲವ ನಮೋ ನಮೋ ವೇದವ ಬಲ್ಲವ ನಮೋ ನಮೋ ವೇದವ ಬಲ್ಲವ ನಮೋ ನಮೋ. ಆರ್ತನಾಗಿ ಬಂದಿರುವ ಈ ಸುರಪತಿಯನ್ನು ರಕ್ಷಿಸಿ ಕಾಪಾಡು ಬ್ರಹ್ಮದೇವ, ಕಾಪಾಡು. ಏಳು ಏಳು ಶಚಿಪತಿಯೇ, ಏಳು. ಇಷ್ಟು ಧೀರನಾಗಿ ಬಂದ ಕಾರಣವೇನು? ದೇವದೇವ ಬ್ರಹ್ಮದೇವ, ನೀನು ಕರುಣಿಸಿದ ವರಬಲದಿಂದ ತಾರಕಾಸುರನು ನನ್ನನ್ನು ಯುದ್ಧದಲ್ಲಿ ಸೋಲಿಸಿ ಅಮರಾವತಿಯನ್ನು ಆಕ್ರಮಿಸಿದ್ದಾನೆ ಪ್ರಭು. ನನಗೆ ನಿಲ್ಲಲು ನೆಲೆಯಿಲ್ಲ, ನೆಮ್ಮದಿಯಿಲ್ಲ. ನನ್ನನ್ನು ಈ ಪರಿಸ್ಥಿತಿಯಿಂದ ಕಾಪಾಡು ದೇವ, ಕಾಪಾಡು. ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ, ಹರಿಯ ಕೂಡ ಸೋಲನುಂಡ ಎನ್ನ ಕಾಯಯ. ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ, ಹರಿಯ ಕೂಡ ಸೋಲನುಂಡ ಎನ್ನ ಕಾಯಯ. ದೇವ ದೇವ ಬ್ರಹ್ಮದೇವ ದಾರಿ ತೋರೆಯ, ಯಾವ ಕಾರ್ಯ ಮಾಡಲೀಗ ತಿಳಿಯ ಹೇಳೆಯ. ದೇವ ದೇವ ಬ್ರಹ್ಮದೇವ ದಾರಿ ತೋರೆಯ, ಯಾವ ಕಾರ್ಯ ಮಾಡಲೀಗ ತಿಳಿಯ ಹೇಳೆಯ. ಮೊರೆಯ ನೀನು ಕೇಳಿ ಈಗ ಕರುಣೆ ತೋರೆಯ, ಹರಿಯ ಕೂಡ ಮೂಲನುಂಡು ನನ್ನ ಕಾಯೆಯ. ಇದು ಒಂದು ರೀತಿಯಿಂದ ನನ್ನಿಂದಲೇ ನಡೆದ ಕಾರ್ಯ. ಆದರೆ ತಾರಕಾಸುರನ ಭಕ್ತಿಗೆ ಮೆಚ್ಚಿ ನಾನು ಅವನಿಗೆ ಅಜೇಯನಾಗೆಂದು ವರ ಕೊಟ್ಟೆ. ಮುಂದಿನ ಪರಿಹಾರ ಮಾರ್ಗವನ್ನು ವೈಕುಂಠಪತಿಯಾದ ಆ ನಾರಾಯಣನೇ ಸೂಚಿಸಬೇಕು. ನಾನು ನಿನ್ನೊಡನೆ ಬರುತ್ತೇನೆ. ನಡಿ, ವೈಕುಂಠಕ್ಕೆ ಹೋಗೋಣ. ಗಿರಿಜಿ ಶಚಿಪತಿ ಹೊರಟನು ಬೇಗ, ವೈಕುಂಠಪತಿಯನ್ನು ಕಾಣಲು ಆದ. ಗಿರಿಜಿ ಶಚಿಪತಿ ಹೊರಟನು ಬೇಗ, ವೈಕುಂಠಪತಿಯನ್ನು ಕಾಣಲು ಆದ. ಹರಿ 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 ಅನ್ನುತ್ತ ಕರಗಳ ಜೋಡಿಸಿ ಬಂದರು ಆಗ. ಹರಿ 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 ಹರಿಯೇ, ಹರಿ ಹರಿ ಅಮ್ಮಯ ಕಾಯುವ ದೊರೆಯೇ. ಹರಿ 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 ಹರಿಯೇ, ಹರಿ ಹರಿ ಅಮ್ಮಯ ಕಾಯುವ ದೊರೆಯೇ. ಕಾರಕನು ಪಟರ ಗೆಚ್ಚಿದೆ ದೊರೆಯೇ, ಕಾರಕನಾಗಿ ಮೆರೆದಿನ ದೊರೆಯೇ. ಕಾಯೋ ನಮ್ಮನು ಕರುಣಾನವನೇ, ಮಾಯೆಯ ಬಲ್ಲ ಮಧುಸೂದನನೇ. ಕಾಯೋ ನಮ್ಮನು ಕರುಣಾಕರನೇ, ಮಾಯೆಯ ಬಲ್ಲ ಮಧುಸೂದನನೇ. ದೇವರಿಗೆಲ್ಲ ಮಾರಕನಾಗಿರ ತಾರಕನನು ಕೊಲು ಪುರುಷೋತ್ತಮನೇ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಬ್ರಹ್ಮದೇವ, ನೀನು ಮಾಡುವುದೇ ಹೀಗೆ. ಹಿಂದು ಮುಂದು ನೋಡದೆ ವರವನ್ನು ಕೊಟ್ಟು ಬಿಡುತ್ತೀಯೆ. ನಿನ್ನ ವರದಂತೆ ತಾರಕಾಸುರ ಸಾಯುವುದು ಈಶ್ವರ ಕುಮಾರನಿಂದ ಮಾತ್ರ. ಅವನಾದರೋ ದಾಕ್ಷಾಯಿಣಿಯ ಸಾವಿನಿಂದ ಜುಗುಪ್ಸೆಗೊಂಡು ವೈರಾಗ್ಯ ತಾಳಿ
ಹಿಮಾಲಯದಲ್ಲಿ ತಪಸ್ಸಿಗೆ ಕುಳಿತಿದ್ದಾನೆ. ಅಗ್ನಿಕುಂಡದಲ್ಲಿ ಬಿದ್ದ ದಾಕ್ಷಾಯಿಣಿ ಪರ್ವತರಾಜನ ಮಗಳಾಗಿ ಹುಟ್ಟಿದ್ದಾಳೆ. ಈಗ ಮೊದಲು ನಡೆಯಬೇಕಾಗಿರುವುದು ಶಿವ ಗಿರಿಜೆಯರ ಕಲ್ಯಾಣ. ಗಿರಿಧಾರಿ ಜಯ ಗಿರಿಧಾರಿ ಜಯ ಗಿರಿಧಾರಿ ಜಯ ಗಿರಿಧಾರಿ.